ಎಲ್ರಿಗೂ ನಮಸ್ಕಾರ, ಸ್ಪೈಸ್ ಬಾಕ್ಸ್ಗೆ ಸ್ವಾಗತ. ಇವತ್ತು ನಾನು ನಿಮಗೆ ತುಂಬ ಸುಲಭವಾದ ರೆಸಿಪಿ ಹೇಳ್ಕೊಡ್ತಿದ್ದೀನಿ. ಇದನ್ನ ಪೆಸ್ತೋ ಟೊಮ್ಯಾಟೊ ಸ್ಯಾಂಡ್ವಿಚ್ ಅಂತ ಕರಿತೀವಿ. ಇದನ್ನ ಬೆಳಗ್ಗೆ ತಿಂಡಿ ಮಾಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಇದನ್ನ ಟಿಫನ್ ಪ್ಯಾಕ್ ಮಾಡಿ ಕಳಿಸೋದಕ್ಕೆ ಕೂಡ ಚೆನ್ನಾಗಿರುತ್ತೆ. ಪೆಸ್ತೋ ಮತ್ತು ಟೊಮ್ಯಾಟೊ ಸ್ಯಾಂಡ್ವಿಚ್ ಮಾಡೋದಕ್ಕೆ ಬೇಕಾಗುತ್ತೆ 1 ಕಪ್ ಪೆಸ್ತೋ. ನಾನು ಮುಂಚೆನೆ ಮಾಡಿಟ್ಕೊಂಡಿದ್ದನ್ನು ಯೂಸ್ ಮಾಡ್ತಿದ್ದೀನಿ ಪಾಸ್ತಾಗೆ. 2 ಸ್ಪೂನ್ನಷ್ಟು ಅನ್ಸಾಲ್ಟೆಡ್ ಬಟರ್, 2 ಸ್ಲೈಸ್ ಚೆಡರ್ಸ್ ಚೀಸ್, ವೈಟ್ ಬ್ರೆಡ್ ಮತ್ತು ಟೊಮ್ಯಾಟೊ ಕಟ್ ಮಾಡಿಟ್ಕೊಂಡಿದ್ದೀನಿ. ಬಟರ್ನ ನಾನು ಪ್ಯಾನ್ ಮೇಲೆ ಬಿಸಿ ಮಾಡ್ಕೋತಾ ಇದ್ದೀನಿ ಲೋ ಹೀಟ್ನಲ್ಲಿ. ಬಟರ್ ಕರಗ್ತಾ ಇರಬೇಕಾದ್ರೆ ಒಂದು ವೈಟ್ ಬ್ರೆಡ್ ಸ್ಲೈಸ್ ತೊಗೊಂಡು ಪೆಸ್ತೋನ ಈ ರೀತಿ ಸ್ಪ್ರೆಡ್ ಮಾಡ್ಕೋತಾ ಇದ್ದೀನಿ. ಮತ್ತು ಇದರ ಮೇಲೆ 1 ಪೀಸ್ ಚೆಡರ್ ಚೀಸ್ ಇಟ್ಕೊಳ್ಳಿ ಬ್ರೆಡ್ ಸ್ಲೈಸ್ ಮೇಲೆ, ಮತ್ತು 2 ಸ್ಲೈಸ್ ಟೊಮ್ಯಾಟೊ ಇಟ್ಕೊಳ್ಳಿ. ಇದನ್ನು ಸ್ಯಾಂಡ್ವಿಚ್ ಮಾಡ್ಕೊಳ್ಳಿ ಈ ರೀತಿ. ಇನ್ನೊಂದು ಸ್ಲೈಸ್ ತೊಗೊಂಡು ಇಷ್ಟೊತ್ತಿಗೆ ಪ್ಯಾನ್ ಮೇಲೆ ಬಟರ್ ಕರಗಿರುತ್ತೆ, ಇದನ್ನು ಅದರ ಮೇಲೆ ಇಟ್ಕೊಳ್ಳಿ. ಚೀಸ್ ಮೆಲ್ಟ್ ಆಗೋ ತನಕ ಇದನ್ನು ಇಟ್ಕೊಳ್ಳಿ. ಕಮ್ಮಿ ಫ್ಲೇಮ್ ಇಟ್ಕೊಳ್ಳಿ, ಟೋಸ್ಟ್ ಮಾಡ್ಕೋಬೇಕು. ಇದನ್ನು ಗ್ರಿಲ್ ಕೂಡ ಮಾಡ್ಕೋಬೋದು. ಇನ್ನೊಂದು ಕಡೆ ತಿರುಗಿಸ್ಕೊಳ್ಳಿ. ಎರಡೂ ಕಡೆ 2-3 ನಿಮಿಷದ ತನಕ ಟೋಸ್ಟ್ ಮಾಡ್ಕೋಬೇಕು. ಒಳಗಿರೋ ಚೀಸ್ ಮೆಲ್ಟ್ ಆಗೋ ತನಕ ಬೇಯಿಸ್ಕೋಬೇಕು. ಬ್ರೆಡ್ ಚೆನ್ನಾಗಿ ಟೋಸ್ಟ್ ಆಗಿದೆ. ಈಗ ಫ್ಲೇಮಿಂದ ತೆಕ್ಕೊಂಡು ಸರ್ವಿಂಗ್ ಡಿಶ್ ಮೇಲೆ ಇಟ್ಕೋತೀನಿ. ಇದನ್ನು ಈ ರೀತಿ ಕಟ್ ಮಾಡ್ಕೋಬೋದು. ಈಗ ತಿನ್ನೋದಕ್ಕೆ ಇದು ರೆಡಿಯಾಗಿದೆ. ಪೆಸ್ತೋ ಮತ್ತು ಟೊಮ್ಯಾಟೊ ಸ್ಯಾಂಡ್ವಿಚ್ ಈಗ ತಿನ್ನೋದಕ್ಕೆ ರೆಡಿಯಾಗಿದೆ. ಇದರಲ್ಲಿ ಸಿಹಿ ಇದೆ, ಮತ್ತು ಚೀಸಿನೆಸ್ ಇದೆ, ಟ್ಯಾಂಗಿನೆಸ್ ಇದೆ. ಇದನ್ನು ಎಲ್ಲರೂ ಖಂಡಿತವಾಗ್ಲೂ ಇಷ್ಟಪಡ್ತಾರೆ. ಇದನ್ನು ಮನೆಯಲ್ಲಿ ಖಂಡಿತವಾಗ್ಲೂ ಟ್ರೈ ಮಾಡಿ ತಿನ್ನೋಡಿ.